ಬೆಂಕಿ ಜೊತೆ ಸೆಣಸಾಡಿ ಗಂಟೆಗಟ್ಲೆ ಅಡುಗೆ ಮಾಡಿ ಮಡದಿ ಯಾಕೆ ತಾಯಿ ಯಾಕೆ ಹೆಣ್ಣಿಗೊಂದು ನಮನ. ನಾವು ವಾಹನ ಆದರೆ ಅವರೇ ನಮ್ಮ ಇಂಧನ. ಜೀವನ ಕಟ್ಟಿಕೊಡುವ ವಿಶ್ವಕರ್ಮ ಹೆಣ್ಣು, ಸೃಷ್ಟಿಯ ಮುನ್ನಡೆಸೋ ಶಕ್ತಿ ಕೂಡ ಹೆಣ್ಣು. ನಮಿಸೋಣ, ಹರಿಸೋಣ, ಗೌರವಿಸೋಣ ಬನ್ನಿ, ತೆಗಳದೆ ಹೆಣ್ಣಿಗೆ ಶ್ರೇಷ್ಠ ಭಾವ ತನ್ನಿ. ತಾರತಮ್ಯ ಬೇಡ, ಇಲ್ಲಿ ಯಾರು ಇಲ್ಲ ಗಮ್ಯ. ಸೃಷ್ಟಿಯಲ್ಲಿ ಶಕ್ತಿ ಇರದೆ ಪುರುಷ ಸೂಕ್ತ ಶೂನ್ಯ. ಗಂಡಸೇ ಎಲ್ಲ ಅನ್ನೋ ಅಹಂಕಾರಿ ಗಂಡಸೇ ಅಲ್ಲ. ತಾಯಿ ಇರದೆ ಮಗನಲ್ಲ, ಹೆಂಡತಿ ಇರದೆ ಗಂಡನಲ್ಲ, ಅಕ್ಕನಿರದೆ ತಮ್ಮನಲ್ಲ, ತಂಗಿ ಇರದೆ ಅಣ್ಣನಲ್ಲ, ಮಗಳಿದ್ದರೆ ಬದುಕು ಬೆಲ್ಲ, ಕೃತಜ್ಞತೆ ಪ್ರೀತಿಯ ಬಲ. ಈ ತಾರತಮ್ಯ ತಿದ್ದಲು ಅದಷ್ಟು ಜನ ದುಡಿದರು, ಮಡಿದರು, ಅದಷ್ಟು ಜನ ಕೊರಗಿನಲ್ಲಿ ಕಳೆದರು. ಹೆಣ್ಣಳುತ್ತಿರೋ ಜಾಗದಲ್ಲಿ ದೇವರುಗಳು ಇರುವರೋ, ದೇವರುಗಳು ಇರುವರೋ ಹೆಣ್ಣಳುತ್ತಿರೋ ಜಾಗದಲ್ಲಿ. ಸತ್ಯತ್ರೇತ ದ್ವಾಪರ ಯುಗ ಎಲ್ಲ ಮೀರಿ ಈ ಕಲಿಯುಗ. ಹೆಣ್ಣಿಗಿದ್ದರೆ ದಾಸ್ಯ, ಅದು ರಾಕ್ಷಸಿಯ ಭಾಷ್ಯ. ನಿಲ್ಲಬೇಕು ಶೋಷಣೆ, ಮೊಳಗಲಿ ಈ ಘೋಷಣೆ, ರೋದನೆ ಮುಗಿಯಲಿ, ಮುಗಿಯಲಿ ಸಂವೇದನೆ. ಹೆಣ್ಣು ಬಾಳೆ ಹಣ್ಣು ಬಾಳ ಹೊಣ್ಣು ಸಿರಿಯುವ ಅವಳಲಿ, ಸಮಾಜದಲ್ಲಿ ತನ್ನ ಘನತೆ ಅರಿತು ಅವಳು ಬಾಳಲಿ. ಅವಳು ಸೂತ್ರಧಾರಿ, ಅವಳು ಮುಖ್ಯ ಪಾತ್ರಧಾರಿ, ನಾರಿ ಗುಂಟು ಜವಾಬ್ದಾರಿ, ಅವಳು ಆಗದಿರಲಿ ಕ್ರೂರಿ. ಈ ನಾಡಿನ ಇತಿಹಾಸವನ್ನು ಹೊಗಳುವ ಪ್ರಯಾಸವನ್ನು ಮಾಡುವೆ, ನಮ್ಮ ಹಿರಿಮೆ ಸಾರುವೆ, ನೆನೆಯುವೆ. ಹೆಣ್ಣಿಗಿತ್ತು ಅಪಾರ ಗೌರವ, ನಾಡಾಗಲಿ ನದಿಯಾಗಲಿ ಅವಳದೇ ನಾಮವ. ಗಂಗೆ ಯಮುನೆ ಭಾರತಾಂಬೆ, ಕೃಷ್ಣ ತುಂಗೆ ಕನ್ನಡಾಂಬೆ. ಈ ಜೀವಕ್ಕೆ ದೇಹ ಕೊಟ್ಟ ಕಣ್ಮನಿ, ನಡತೆ ಕೊಟ್ಟ ಜನನಿ, ಜನ್ಮಭೂಮಿ. ನಿಮಗೆ ನಾವು ಎಂದೂ ಚಿರಋಣಿ, ನಿಮಗೆ ನಾವು ಚಿರಋಣಿ. ಎಲ್ಲರಿಗೂ ಮಹಿಳೆಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.